ನಾನು ನಿನಗೆ ಹೆಣ್ಣ ನೋಡಕ್ ಹೋಗ್ಬೇಕಾರೆ ನೀ ಹೇಳ್ದೆ ಬ್ಯಾಡ ಕಣಮ್ಮ ನಿನ್ ಫ್ರೆಂಡುಗಳು ಎಲ್ಲ ಮನೆಯಾಳ ಕೆಲಸ ನೀ ಮಾಡೋದು ಅಂದ್ರೆ ಏನ್ಲ ನನ್ನ ಫ್ರೆಂಡುಗಳ ಬಗ್ಗೆ ನೀ ಹಂಗೆ ಮಾತಾಡ್ತೀಯಲ್ಲ ಇನ್ನು ಮುಚ್ಚಲ ಬಾಯಿನ ಕಂಡೀವ್ನಿ ಅಂತ ನನ್ನ ಮಗನೇ ಇಂತ ನನ್ನ ಮಗನೇ ಅಂತ ಮಾತಾಡ್ಬಿಟ್ಟೆ ಈಗ ನೋಡ್ದ ಅಯ್ಯೋ ಫೋನ್ ಮಾಡಿದ್ರೆ ಫೋನ್ ಎತ್ತಕ್ಕೆ ಇಲ್ಲ ಅಂತೀನಿ ಫೋನೇ ಎತ್ತುತ್ತಿಲ್ಲ ಅಮ್ಮ ಬಿಡು ನನಗೂ ಏನು ವಯಸ್ಸು ಅಂತ ಓಡೋಗಿರೋದೇನಿಲ್ಲ 26 ವರ್ಷಕ್ಕೆ ನೀನು ಮದುವೆ ಮಾಡ್ಬಿಟ್ಟು ಇನ್ನೇನು ಮಾಡಬೇಕು ಅನ್ಕೊಂಡಿದ್ಯಾ ಬಿಡು ಆತ ಇನ್ನೂ 26 ವರ್ಷ ತಾನೆ ಇನ್ನೊಂದು 2 ವರ್ಷ ಹೋದ್ರೂ ಏನು ತೊಂದರೆ ಆಗಕ್ಕಿಲ್ಲ ನನಗೇನು ಈಗಲೇ ನೀನು ನೋಡೋದು ಬೇಡ ಬಿಡು ನಿನ್ನ ಕಾಟಕ್ಕೆ ನಾನು ಒಪ್ಕೊಂಡಿದ್ದೆ ಅಷ್ಟೇನಿಯ ಈಗ ಯಾಕೆ ಮುಖ ಸಿಂಡ್ರಿಸ್ಕೊಂಡು ಕುತ್ಕೊಂತೀಯ ಸುಮ್ಕಿ ಹತ್ಲಾಗೆ ಅಯ್ಯ ಹೆಂಗೋ ನಮ್ದು ಒಂದು ಕರ್ತವ್ಯ ಅಲ್ವೇನಪ್ಪ ಮದುವೆ ಮಾಡೋದು ಅತ್ತ ಕರ್ತವ್ಯ ಕಳ್ಕೊಬಿಟ್ಟಿದ್ದೆ ಅತ್ತ ಹೆಂಗೋ ಅತ್ತಾಗ ನಾನು ನೆಮ್ಮದಿಗೆ ಇದು ಬಿಡ್ತಿದ್ದೆ ಹೆಂಗೋ ಮನೆ ಕೆಲಸ ಎಲ್ಲನೂ ಸೊಸೆ ನೋಡ್ಕೊಂಡು ಹೋಗಳು ಅತ್ತ ಹೆಂಗೋ ನೆಮ್ಮದಿಗೆ ನಾನು ಅತ್ತ ನೆಮ್ಮದಿಗೆ ಹೋಯ್ತಿದ್ದೆ ಏನ್ ಮಾಡನಿ ಎಲ್ಲ ಹಾಳಾಗೋಯ್ತು ಎವಳೆಲ್ಲ ಈ ಸರೋಜಿನೂ ಪಾರಿ ಇವರಿಂದ ಉಳ್ಗಾಳ ಇಲ್ಲ ಬಿಡು ನನಗಂತೂ ಅಯ್ಯೋ ಮಗ 26 ವರ್ಷದಿಂದ ಹುಡ್ಕಕ್ಕೆ ಶುರು ಮಾಡಿದ್ರೆ ಕಣ್ಲ 28 ವರ್ಷಕ್ಕೆ ಹೆಣ್ಣು ಸಿಗೋದು ಈಗ ಎಣ್ಣೆ ಸಿಕ್ತಿಲ್ಲ ಅಂತ ಹೇಳ್ಬಿಟ್ಟು ನಿನಗೆ ಗೊತ್ತಲ್ವೇನ್ಲ ಹೆಣ್ಣುಗಳೇ ಸಿಕ್ತಿಲ್ಲ ಈಗ ಅಯ್ಯೋ ಬಿಡತ್ತ ನೋಡೋಣ ಬ್ಯಾರೆ ಕಡೆ ಹುಡುಕ್ತೀನಿ ಬಿಡು ಈಗ ಬಿಡು ಆಗಿದ್ದಾಯ್ತು ಅದು ಯಾಕಂಗೆ ಬೇಜಾರು ಮಾಡ್ಕೊಂಡಿದ್ಯಾ ನೀನೀಗ ಈಗ ಆಗಿದ್ದಾಯ್ತಲ್ಲ ಸುಮ್ಕಿರು ನೀನು ಬೇಜಾರು ಗೀಜಾರೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ ಈಗ ಸುಮ್ಕೆ ಇರು ನಾನು ಹೊರಗಡೆ ಓಡಾಡ್ಕೊಂಬಿಟ್ಟು ಬರ್ತೀನಿ ಸರಿ ಬಿಡಪ್ಪ ಜೇಕಾ ಪಾಪದಿ ಕುಂತ್ಕ ಬಾ ಜೇಕಾ ಯಾಕೆ ಜೇಕಾ ಹಿಂಗೆ ಸಪ್ಪು ಕುಂತ್ಕೊಂಡಿದ್ಯಾ ಸಪ್ಪು ಕುತ್ಕೊಂಡೆ ಇನ್ನೇನು ಕುತ್ಕೊಳ್ಳೆ ನಾನು ಇನ್ನೇನು ಕುತ್ಕೊಳ್ಳೆ ಆ ಮನೆಯಾಳಿ ಆ ಪಾರಿ ಸರೋಜಿಯಿಂದ ಅವ್ರಿಬ್ರಿಂದ ನೀನಿಯ ನನ್ನ ಮಗ ನೋಡು ಮದುವೆನೇ ಬೇಡ ಅಂತ ಹೇಳ್ತಾವನೆ ಹಂಗೋ ಹಿಂಗೋ ಮಾಡಿ ಒಪ್ಪಿಸ್ಬಿಟ್ಟು ನನ್ನ ಮಗುನ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ರೆ ಈಗ ನೋಡ್ದ ಎಂತ ಗೊತ್ತಿ ಬಂದು ನನಗೆ ಅಂತ ಹೇಳ್ಬಿಟ್ಟು ಅಮ್ಮ ಇನ್ನೂ 25-26 ವರ್ಷ ನನಗೆ ನೋಡ್ಕೊಂಡು ನನ್ ಬಿಡಿ ಅಂತ ಹೇಳ್ಬಿಟ್ಟು ಒಂಟೆ ಹೋದ ಎಲ್ಲ ಮನೆಯಾಳಿಯಿಂದ ನೀ ಆಗಿದ್ದು ಅಯ್ಯೋ ಈಗಿನ ಕಾಲದ ಹೆಣ್ಣುಗಳು ಸಿಗೋದೇ ನೀ ಭಾಳ ಕಷ್ಟ ಅಂತದ್ರಾಗೆ ಯಾವುದೋ ಒಂದು ಹೆಣ್ಣು ಸಿಕ್ತಿತ್ತು ನಮಗೆ ಹೆಂಗೋ ಮನೆಯಾಗ ನೆಮ್ಮದಿಗಿರ್ಬೋದಿತ್ತು ಎಲ್ಲ ಆಳ್ಗೆಳೋಗ್ಬಿಟ್ಲಲ್ಲ ಅಯ್ಯೋ ಜೇಕ ಅವಳಿಗಿನ್ನ ಸಂದಕಿನ ಹುಡುಗಿ ಹುಡ್ಕನ ಸಮಾಧಾನ ಮಾಡ್ಕ ಈ ಬಿತ್ರೆ ಇಬ್ರು ಜಗಳ ಮಾಡ್ಕೊಬಿಟ್ಟವೆ ಅದಕ್ಕೆ ಕೊಚ್ಚ ನಾಯಿಗಳು ಕಿತ್ತಾಡ್ತಾವೆ ನನಗೂ ಯೋಳಿ ಸಾಕಾಯ್ತು ಕಣಕ ನನಗಂತೂ ಏಸು ಅಂತ ಹೇಳಿ ನಾನು ಅಯ್ಯೋ ಬುಡತ್ತಾಗೆ ಈಗ ಸಮಾಧಾನ ಮಾಡ್ಕ ಒಂದು ಒಳ್ಳೆ ಹುಡುಗಿನ ನಾನೇ ನೋಡ್ಬಿಟ್ಟು ನಿಂಗೆ ಹೇಳ್ತೀನಿ ಏನೋ ಅತ್ತಾಗೆ ಮದುವೆ ಮಾಡ್ಕೊಂಡಿರಂತೆ ಸುಮ್ಕಿರು ಈಗ ಹುಡುಗಿಯರು ಸಿಗೋದೇ ಕಷ್ಟ ನಿನ್ಗೆ ಗೊತ್ತಿಲ್ಲದೆ ಅದೇನಾಯ್ತು ಹೇಳ್ಪದ್ದಿ ನನ್ನ ಮಗನಿಗೆ ಮದುವೆ ಮಾಡ್ದಂಗೆ ನೀ ಮದ್ವೆನಾ ನಾನ್ ಮಾಡ್ಕೊತೀನಿ ಮದ್ವೆನಾ ನಿಮ್ಮ ಮಗನ್ನ ನೀವೇನ್ ತಲೆ ಕೆಡಿಸ್ಕೋಬೇಡಿ ಏಯ್ ಅಲ್ಲಿ ಬಿದ್ದಿರ ನಿಮ್ಮ ಅಜ್ಜಿತಾಗ ಆಟಾಡ್ಕೊಂಡು ಅಂತಂದ್ರೆ ಹಿಂದೆನೇ ನೀ ಬಂದ್ಬಿಟ್ಟ ಹೋಗೆ ನಿನ್ ಮುಂದೆ ಏನಾರ ಮಾತಾಡಕ್ಕೂ ಭಯವಾಯ್ತದೆ ಅಯ್ಯಯ್ಯಯ್ಯ ಹೋಗೆ ಸುಮ್ಕೇನಿಯಾ ಅಮ್ಮ ನಾನು ಇದೇ ಮನೆಗೆ ಇರ್ತೀನಿ ನಮ್ಮ ಮನೆಗಿನ್ನ ಇದು ದೊಡ್ಡ ಮನೆ ನಾನಂತೂ ಇಲ್ಲೇನೇ ಇರ್ತೀನಿ ಮೇಲೆ ಇಲ್ಲೇ ಮದುವೆ ಮಾಡ್ಕೊಂಡು ನನ್ಗೆ ನಾನು ಇಲ್ಲೇನೇ ಮದುವೆ ಮಾಡ್ಕೊಂಡು ಇರ್ತೀನಿ ಅಲ್ವೇ ನೀನೇನಾದ್ರೂ ಹೊಸಿ ದೊಡ್ಡವಳಾಗ್ಬಿಟ್ಟು ಒಂದು SLC PUC ಮಾಡಿದವಳಾಗಿದ್ರೆ ಅತ್ತಾಗ ನಿನ್ನೆ ಮಾಡ್ಕೊಬಿಡ್ತಿದ್ದೆ ನನ್ನ ಮನೆ ಸೊಸೆಯ ಏನ್ ಮಾಡನಿ ಇನ್ನು 3ನೇ ಕ್ಲಾಸ್ ಓದ್ತಿದ್ಯಾ ನೀನು ಹೆಂಗವ ನನ್ನ ಮನೆ ಸೊಸೆ ಮಾಡ್ಕೊಳ್ಳೋದು ನೀವೇನನ್ನ ಇವಳನ್ನ ಮಾಡ್ಕೊಬಿಟ್ಟಿದ್ರೆ ಅಷ್ಟೇ ನಿನ್ನೂನುವೆ ಹಂಗೆ ಗೌಡ್ರನ್ನ ಮಗನ ಎರಡನೇ ಸೇರ್ಬಿಟ್ಟು ಒಂದೇ ಕಿತ ಮಾರ್ಕೊಂಡ್ ಬಂದ್ಬಿಟ್ರೋಳು ಇವಳು ಈಗಲೇ ಹಿಂಗ ಆಡ್ತಾಳ ಕಂಡ್ರಯ್ಯಕ್ಕ ಇನ್ ಮುಂದೆ ಹೆಂಗೋ ಏನೋ ನಾಕಾಣೆ ಅಯ್ಯಯ್ಯಪ್ಪ ಇವಳು ಹಿಡಿಯಕಾಯ್ತದ ನನಗೊಂಚೂರು ಎದ್ರಕತ್ತಳೆ ಬಿಟ್ರೆ ಯಾರಿಗೂ ಎದ್ರಕೊಳಕಿಲ್ಲ ಅಯ್ಯೋ ಚಿಕ್ಕ ಮಗ ಅಲ್ವಾ ಹಂಗ ಆಡ್ತದೆ ದೊಡ್ಡಳಾದ್ಮೇಲೆ ಸುರೋತಾಳೆ ನೋಡೆ ಸುಮ್ಕೇನೆ ಹೋಗಿ ಅಜ್ಜಿತಾಗ ಆಟಾಡ್ಕೊ ಹೋಗು ನಾನು ಆಂಟಿ ಏನೋ ಮಾತಾಡ್ಕೊಂಡು ಕುತ್ಕೊಂಡಿರ್ತೀವಿ ನೀನು ಹೋಗು ನಾನು ಮಾತಾಡ್ಕೊಂಡು ಕುತ್ಕೊಂತೀನಿ ಹಂಗೆಲ್ಲ ಚಿಕ್ಕೋಳ್ ತರ ಇರಬೇಕು ದೊಡ್ಡೋಳ್ ತರ ಆಡಬಾರ್ದು ನೀನು ಬಾಯಿ ಮುಚ್ಕೊಂಡು ನಡಿ ನೀನು ಐಸ್ ಕ್ರೀಮ್ ಕೊಡಿಸ್ತೀಯಾ ಹ್ಞೂ ಹೋಗಿ ಕೊಡಿಸ್ತೀನಿ ಹೋಗಿ ನಿಮ್ಮ ಅಪ್ಪ ಹೊಲ್ದ ಹತ್ರ ಐತದೆ ಅಜ್ಜಿನ ಕರ್ಕೊಂಡು ಹೋಗಿ 10 ರೂಪಾಯಿ ದುಡ್ಡು ಇಸ್ಕೊಂಡು ಐಸ್ ಕ್ರೀಮ್ ತಕೋ ಹೋಗು ಐಸ್ ಕ್ರೀಮ್ ಹೋಗಿ ಇಲ್ಲೇ ಬಾಯಿ ಬಿಡ್ಕೋಬೇಡ ಓಡು ನೋಡೆ ಕೇಳ್ತಿದ್ದಲ್ಲ ಮದುವೆ ಮಾಡ್ಕೊಂತೀನಿ ಅಂತ ಹೇಳ್ಬಿಟ್ಟು ನೋಡು ಬಂದೈತೆ ಮಾಡ್ಕೊಂತೀಯ ಅಂತ ಕೇಳು ನಾನು ಮದುವೆ ಮಾಡ್ಕೊಂತೀಯ ಮಾಮ ಹ್ಞೂ ಕಣಮ್ಮ ಈಗ ನೆಮ್ಮದಿಯಾಗಿದ್ದೀನಿ ಅದೊಂದು ಬಾಕಿ ಐತೆ ನನಗೆ ಅಷ್ಟೇನಿಯ ನೆಮ್ಮದಿ ಕೆಡಿಸ್ಕೊಳ್ಳೋದೊಂದು ಬಾಕಿ ಐತೆ ನಾನು ಅದಕ್ಕೆ ಹೇಳ್ತಾ ಇದ್ದೆ ನೀನೇನ PUC ಹುಡುಗಿ ಆಗಿದ್ದಿದ್ರತ್ತಾಗ ಹೆಂಗೋರೇ ನನ್ನ ಮಗಗೆ ನಿನ್ನೆ ಮಾಡ್ಕೊಬಿಡ್ತಾ ಇದ್ದೆ ಕಣವ ಸೊಸೆ ಮಾಡ್ಕೊಬಿಡ್ತಾ ಇದ್ದೆ ಏನ್ ಮಾಡೋಣ 3ನೇ ಕ್ಲಾಸು ಅಂತ ಹೇಳ್ತಾ ಇದ್ದೆ ಪರವಾಗಿಲ್ಲ ಮಾಡ್ಕೊತೀನಿ ಅಂತ ಹೇಳ್ತಾಳೆ ನೋಡ್ಲಾ ಮಾಡ್ಕೊತಾಳೆ ಇವಳು ಐಸ್ ಕ್ರೀಮು ಚಾಕ್ಲೇಟ್ಗೆ ಏನಿಯಾ ನನ್ನ ಮನೆ ಮಟ್ಟ ಎಲ್ಲನೂ ಮಾರ್ಬೇಕಾಯ್ತದೆ ಹೋಗೋಗು ಮೊದ್ಲು ಓದ್ಕೊಂತೀನೋ ಓದ್ಕೋ ಹೋಗು ನೀನು ಓದ್ಕೋ ಅನ್ನೋದಾದ್ರೆ ನಾನು ಮದ್ವೆನೇ ಮಾಡ್ಕೊಳಕಿಲ್ಲ ಪರಮೇಶಣ್ಣನೇ ಮದುವೆ ಮಾಡ್ಕೊತೀನಿ ಬಿಡು ನಾನು ಏ ಉಸಾರು ಬಿದ್ದೀಯಾ ನೀನಸಿ ಬಿರ್ನಾನೇ ನಿಂಗೂ ಮಗ ಆಗ್ಬಿಟ್ಟಿದ್ರೆ ದೇವರಣೆ ಮಾಡ್ಕೊಬಿಡ್ತಿದ್ದೆ ಕಣಮ್ಮಿ ನನ್ನ ಮನೆ ಸಸ್ಯ ಮಾಡ್ಕೊಬಿಡ್ತಿದ್ದೆ ದೇವರಣೆಗೂನುವೆ ಇನ್ನೇನು ಹೆಂಗೋನತ್ತಾಗೆ ಫ್ರೆಂಡ್ಸ್ಗಳು ಹೆಂಗೋ ಸಂಬಂಧಿಕರು ಆಯ್ತಿದ್ವಿ ಅಂತ ಅಯ್ಯಪ್ಪ ನನ್ನ ಮಗಳು ನಾನು ನಿಮ್ಮನೆ ಕೊಟ್ಬಿಟ್ಟು ಆಮೇಕಿಂದ ನೀವು ಹೇಳ್ತಿದ್ರಲ್ಲ ನಿನ್ನ ಮಗಳು ಹಂಗ್ ಮಾಡ್ತಾವಳೆ ಹಿಂಗ್ ಮಾಡ್ತಾವಳೆ ಅಂತ ಬಂದು ನಾನು ನೋಡ್ಬೇಕಿತ್ತು ಕಣಕ ಇವಳೇನ್ ಸಂಸಾರ ಮಾಡ್ತಾಳೆ ನಕ ಇವಳು ಸಂಸಾರಸ್ತು ಅನ್ಕೊಂಡ ನನ್ನ ಮಗಳು ದೊಡ್ಡ ಮನೆಯಾಳಿ ಇವಳು ಎಲ್ಲಿ ಇದು ಮಾಡ್ತಾಳೆ ಬಾ ಮತ್ತೆ ಅಲ್ಲ ನೀನು ಈ ಮಾತಂದಾಗ ಒಂದು ನೆನಪಾಯ್ತು ಅಲ್ಲ ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ಹೆಣ್ಣು ಹುಡ್ಕೋದು
ಸುಮ್ಮನೆ ತಗ ಸರೋಜಿ ಮಗಳನೇನಿಯ ಆತಾಗ ಹೆಂಗೋ ಮಂದು ಬುಸ್ಕೊಬಿಟ್ರೆ ಆಗಕ್ಕಿಲ್ವಾ. ಅವಳು ನನಗೆ ಒಳ್ಳೆ ಹುಡುಗಿನೇನಿಯ, ಏನು ಕೆಟ್ಟೋಳು ಅಂತ ಎಂದು ನಾನು ಕೇಳ್ಪಟ್ಟಿಲ್ಲ. ಭಾಳ ಒಳ್ಳೆ ಮಗನೇನಿಯ. ಅದಕ್ಕೆ ಅವಳು ಒಳ್ಳೆ ಚೆನ್ನಾಗಿ ಅವಳು ನೋಡಕ್ಕೆ. ಆತಾಗ ಹಂಗೆ ಒಬ್ಳೆ ಮಗಳು ಸಂದಕ್ಕೂ ಬೆಳೆಸವಳೆ. ಹೆಂಗ್ ಗೊತ್ತಾಗ ಮಾಡ್ಕೋಬೋದಿತ್ತಲ್ಲ. ಆ ಸರೋಜಿ ತಗ ಭಾಳ ಕಾಯ್ತಿದ್ದೇನೆ. ಅಪ್ಪ ಸರೋಜಿ ಮೊದಲೇ ಹುಟ್ಟು ಬಜಾರಿ. ಅವಳು ತಗ ಭಾಳ ಕಾಯ್ತಿದ್ದ. ಒಂಚೂರು ಅದು ಇದು ಆಯ್ತು ಅಂದ್ರೂ ಮನೆಗೆ ಬಂದು ಕುತ್ಕೊಂಡಿರ್ತಾಳೆ. ಅಯ್ಯಪ್ಪ ಅವಳ ಮಗಳು ನಮ್ಮ ಮನೆಗೆ ತುಂಬಿಸ್ಕೊಬಿಟ್ಟು ನಾನೇನು ಮಾಡಲಿ ಹೇಳು. ಬೇಡ ಬೇಡ ಸುಮ್ಕಿರು. ಅವಳ ಸವಾಸನೇ ನೀ ಬೇಡ ಸರೋಜಿ ಸವಾಸ. ಊರು ಬಜಾರಿ ಸರೋಜಿ ಮಾತ್ರನೂ. ಅಲ್ಲ ಕಣಕ್ಕ, ಅವಳು ಊರು ಬಜಾರಿ ಇರ್ಬೋದು ಸರೋಜಿ, ಮಗಳು ಮಾತ್ರ ಭಾಳ ಒಳ್ಳೆಳೆ ನೆನೆಯ ಅಂತ ಏನು ಇದಿಲ್ಲ. ಒಂಚೂರೆಲ್ಲ ಇನ್ನೊಂದು ವರ್ಷ ಬಿಟ್ಕೊಂಡು ಬೇಕಾದ್ರೆ ಮಾಡ್ಕೋಬೋದು. ಒಂದು PUCಗೆ ಬಂದ್ಬಿಟ್ರೆ ಈಗ SSLC ಪಾಸ್ ಆಗಿರ್ಬೇಕು ಅನ್ನಿಸ್ತದೆ. ಇಲ್ಲ PUC ಪಾಸ್ ಆಗೈತೋ ಗೊತ್ತಿಲ್ಲ. ಏನೋ ಇನ್ನೊಂದು ಒಂದು ವರ್ಷ ಹಂಗೆ ಬಿಟ್ಕೊಂಡತ್ತಾಗ ಮಾಡ್ಕೊಬಿಟ್ಟಿದ್ರೆ ಅತ್ತಾಗ ಹೆಂಗೋ ನಿನಗೂ ಇದ್ದೂರಾಗೆ ಸಿಗೋಳತ್ತ. ಎಲ್ಲ ನೋಡಿ ಮಾಡಿ ಮಾಡ್ಕೊಳಂಗೆ ಆಗೋದು. ಯಾವೂರಿಂದನೋ ಮದುವೆ ಮಾಡ್ಕೊಂಬಂದು ಸುಮ್ಮನೆ ಅವ್ರು ಏನೇನು ಆಟಗಳು ಆಡಿತಾವೋ ಏನೋ ಯಾರೋ ಗೊತ್ತಿಯತ್ತೆ. ಇದ್ದೂರಾಗೆ ನೋಡಿದ್ಯಾ ಈಗಿನ ಕಾಲ ಹುಡುಗಿಯರು ಕೇಳಿದ್ಯಲ್ಲ. ಅದಕ್ಕೆ ನೋಡು ಮಾಡ್ಕೊಳಂಗಿದ್ರೆ ಮಾಡ್ಕ. ಏನೋ ಕಣಪ್ಪ, ನನ್ನ ಮಗನ ಒಂದು ಮಾತು ಕೇಳಬೇಕು. ನನಗೇನಂತ ಇದಿಲ್ವೇ ಅಂತ ಅವಳ ಮೇಲೆ ಅಂತ ಏನು ಇದಂದು ಒಳ್ಳೆ ಇದೇನಿಲ್ಲ ನನಗಂತ ನಮ್ಮ ಸರೋಜಿ ಮೇಲೆ. ಸುಮ್ಮನೆ ನೀನು ಸಂಸಾರ ಅದು ಇದು ಗೊತ್ತಲ್ಲ, ಅವಳು ಬಾಯಿ ಬಡ್ಕಿ ಅಂತ ಬಾಯಿ ಬಡ್ಕಿ ಅಂತ ಹೇಳ್ಬಿಟ್ಟು ಮಗಳಿನ ಹೆಂಗು ಅಂತ ಭಯವಾಯ್ತದೆ. ನೋಡ ನೀರು ಒಂದು ಮಾತು ನನ್ನ ಮಗನು ನನ್ನ ಗಂಡನು ಹೊಸಿ ಕೇಳ್ತೀನಿ. ಕೇಳ್ಬಿಟ್ಟು ಅಂತ ನೋಡೋಣ ಮಾಡೋಣ ಅಂತ ಹೇಳಿದ್ರೆ ಒಂದು ಮಾತು ಕೇಳಿದ್ರೆ ಆಯ್ತು. ಇಲ್ಲಾಂದ್ರೆ ನಮ್ಮ ಪಕ್ಕದೂರಾಗೇನಿಯ ಶಿಲ್ಪ ಅಂತ ಒಂದು ಹುಡುಗಿ ಐತಿ, ಭಾಳ ಒಳ್ಳೆ ಮಗನಂತೆ. ಅದನ್ನಾದ್ರೂ ಬೇಕಾರೆ ತಗ ನೋಡ್ಕೊಂಬಿಟ್ಟು ಬಂದ್ಬಿಡನಿ. ಈ ಹುಡುಗಿ ಇನ್ನೂ ಏನು ಓದ್ತಾಯ್ತು, ಇನ್ನು SSLCನೋ PUCನೋ ಓದ್ತಾಯ್ತೇನೋ. 18 ವರ್ಷ ಆಗೋದಕ್ಕಿಂತ ಮುಂಚೆ ಮದುವೆ ಮಾಡ್ಕೊಳ್ಳೋದು ಹೆಂಗೆ? ನನ್ನ ಮಗಂಗಾಗಲೇ 25 ವರ್ಷ. ಸುಮ್ಕೇನಿಯ ಜಾಸ್ತಿ ವಯಸ್ಸು ಇದಾಗೋಗ್ಬಿಡ್ತದೇನೋ. ಅಯ್ಯೋ ಏನು ಓಡೋಗಿರೋ ಸುಮ್ಕಿರಕ್ಕ. ಏನು ಓಡೋಗಿರೋ ಅಂಥದ್ದು ಸುಮ್ಕೇನೇನಿಯ? ಏನೂ ಇಲ್ಲ. ವಯಸ್ಸಿಗೇನು 8-10 ವರ್ಷ ಗ್ಯಾಪ್ ಇರೋದನ್ನೇ ಮದುವೆ ಮಾಡ್ಕೊಳಕ್ಕಿಲ್ವಾ? 8-10 ವರ್ಷ ಗ್ಯಾಪ್ ಇರೋ ಎಂತೆಂತ ಮದುವೆ ಮಾಡ್ಕೊಂಡು ಸಂತಕ್ಕಿರಕ್ಕಿಲ್ಲ ಹೇಳು. ನಿಂದೊಳ್ಳೆ ಕತೆ ಕಣಮ್ಮ. ನೋಡ್ಬೇಕಾರೆ ಸರೋಜಿ ಅಂತೇಳೋ ಗೊತ್ತಿಲ್ಲ, ಬಿಟ್ಬಿಡು. ಮಗಳು ಮಾತ್ರ ನನ್ನ ಅನ್ನಿಸ್ದಂಗೆ ಭಾಳ ಒಳ್ಳೆಳು ನೋಡು. ಸರಿ ಹೇಳಿ ನೋಡೋಣ ಒಂದು ಮಾತು. ನಾನು ಮಾತಾಡ್ತೀನಿ, ಗೌಡ್ರು ಬರಲಿ, ಬಂದ್ಮೇಲೆ ಮಾತಾಡ್ತೀನಿ. ಅದಕ್ಕೂ ಮುಂಚೆ ಮಾತ್ರ ಏನು ಸುದ್ದಿಯ ಅವಳು ಕಿವಿಗೆ ನಾಕಕ್ಕೆ ಹೋಗ್ಬೇಡ. ಮೊದಲೇ ನೀನು ಗೊತ್ತಲ್ಲ, ಮೊದಲೇ ಸರಿ ಇಲ್ಲ ಅವಳು ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲ ಇಲ್ಲ, ಈ ವಿಷಯ ಎಲ್ಲ ಮುಂಚಿತವಾಗಿ ಹೇಳ್ಬಿಟ್ರೆ ಊರು ತುಂಬ ಬುಸ್ಕೊಂಡು ಬಂದ್ಬಿಡ್ತಾಳೆ ಆಮೇಕಿಂತ. ಅಯ್ಯಪ್ಪ ಯಾಕೆ ಬೇಕು ಮೊದಲೇನೆ ಹೇಳ್ಬಿಟ್ಟು ನಾವು ಮೆಟ್ನಾಗ ಹಾಕ್ಸ್ಕೊಳ್ಳೋದು. ಸುಮ್ಕೆ ಬಾಯಿ ಮುಚ್ಕೊಂಡಿರೋದು ವಾಸಿ. ಜೇಕಾ ಮಗಳಪ್ಪ, ಸರೋಜಿ ಎಂದಿತ್ತಂಗೆ ಸರೋಜಿನೇ ಬಂದ್ಬಿಟ್ಲು. ಬಾರ್ಲೆ ಕುಂತ್ಕ ಬಾರ್ಲೆ. ಏನೇನೆ ಏನೋ ಮಾಡೋಕ್ಕೋಗಿ ಏನೋ ಆಯ್ತು ಕಣಕ್ಕ. ನನ್ನಿಂದ ಸುಮ್ಕೇನಿಯ ಮದುವೆನೇ ನೀವು ಮುರಿದು ಬಿತ್ತು. ಅಕ್ಕ ಬೇಕಾದ್ರೆ ನಾನೊಂದು ಕಿತ್ತ ಹುಡ್ಗಿಯರ ಮನೆ ತಗ ಮಾತಾಡ್ತೀನಿ. ಸರಿನಾ? ನಮ್ದಕ್ಕೂ ಅದಕ್ಕೂ ಏನು ಸಂಬಂಧ ಇಲ್ಲ. ನಮ್ಮ ಜಗಳ ತಗೊಂಡು ಬಂದು ಹಿಂಗೆಲ್ಲ ಮಾಡ್ಕೋಬೇಡ ಅಂತ ಹೇಳ್ಬಿಟ್ಟು ಸರಿನಾ? ನಾನೇ ಹೋಗ್ಬಿಟ್ಟು ಬೇಕಾದ್ರೆ ಮಾತಾಡ್ಕೊಂಡ್ಬಿಟ್ಟು ಬರ್ತೀನಿ ಕಣಕ್ಕ. ನಮ್ಮಿಂದನೇ ತಾನೇ ಆಗಿದೆಯಲ್ಲ ನನವೇ. ಬುಡಮ್ಮಿ ಪರವಾಗಿಲ್ಲ, ಏನು ಬೇಕಂತ ಮಾಡಿದ್ರ ನೀವಿಬ್ರದ್ದು ನಾವೇನು ನೋಡಿಲ್ದಿರೋದೆ, ಹೊಸ್ದಾಗಿ ನೋಡಿರೋದೆ. ಅಯ್ಯಯ್ಯ ಬಿಡು, ಏನಂತೆ? ಏನು ಸರೋಜಿ ನಿನ್ನ ಮಗಳು ಮತ್ತೆ ಮದುವೆ ಆಗಿದ್ರೆ ಏನು ಅನ್ಕೊಳಕ್ಕಿಲ್ವೇನೋ? ಇನ್ನೂ 1 ವರ್ಷ 2 ವರ್ಷ ಆ ಮಾತೆಲ್ಲನೂ ಎತ್ತಂಗೆ ಇಲ್ಲ. ನಾನಂತೂ ಹೆಂಗ್ ಗೊತ್ತಾಗ ನಮ್ಮ ಅಣ್ಣನ ಮಗನೇ ನೀ ಅವನೇ, ಅವನಿಗೆ ಕೊಟ್ಬಿಟ್ಟದಂಗೆ ಮಾಡನಿ. ಸುಮ್ಮನೆ ಗೊತ್ತಿಲ್ದಿರ ಕಡೆ ಕೊಟ್ಬಿಟ್ಟು ಯಾಕೆ ಯಾಮಾರ್ಕಬೇಕು ಅಂತ ಹೇಳ್ಬಿಟ್ಟು ನಾನು ಸುಮ್ಕೆ ಇವ್ನಿ 2 ವರ್ಷ ಎಲ್ಲ ಮುಗಿಲಿ, 18 ವರ್ಷ ತುಂಬಲಿ ಅಂತ ಕಾಯ್ಕೊಂಡಿವ್ನಿ. 18 ವರ್ಷ ತುಂಬಿದ ತಕ್ಷಣ ಏನಿಯಾ ನಮ್ಮ ಅಣ್ಣನ ಮಗನ ಜೊತೆ ಲಗ್ನ ಮಾಡ್ಬಿಟ್ಟು ಮುಗಿಸ್ಬಿಡೋಣ ಅತ್ತಾಗಿ. ಇನ್ನೇನು ಅವನು ಒಬ್ಬನೇ ಮಗ, ನನ್ನ ಮಗಳು ಒಬ್ಬಳೆ ಮಗಳ ತಾಗಿ ಹೆಂಗೋ ಆಗೋಗ್ಬಿಡ್ತದೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ. ಇನ್ನೇನು ಮಾಡ್ತೀಯಾ? ಬ್ಯಾರೆಗೆ ಗೊತ್ತಿಲ್ದಿರ ಕಡೆ ಕೊಡೋಕ್ಕಾಯ್ತದ? ಆಗ್ಲೇ ಮಗಳು ಫಿಕ್ಸ್ ಮಾಡಿದ್ಯಾ ಅನ್ನೋ? ಕಣಕ್ಕ ಫಿಕ್ಸ್ ಮಾಡಿವ್ನಿ ಅಕ್ಕ. ನಮಗೆ ಗೊತ್ತಿರೋನೇನಿಯ ಒಬ್ಳವಳೆ. ಅಮ್ಮ ಮಗಳು ಇಬ್ಬರೇನೇ ಇರೋದು. ಪರವಾಗಿಲ್ಲ, ಹುಡುಗಿ ನೋಡೋಕ್ಕೆಲ್ಲ ಸಂದಕ್ಕೇನಿ ಅವಳೆ. ನೋಡ್ರಿ ಬೇಕಾದ್ರೆ ಹೇಳ್ತೀನಿ ನಾನು, ಮಾಡ್ಕೊಳಂಗಿದ್ರೆ ಹೋಗ್ಬಿಟ್ಟು ಒಂದು ಕಿತ ನೋಡ್ಕೊಂಬಿಟ್ಟು ಬರ್ರಿ. ಎಣ್ಣ ಸಂದಕ್ಕವಳು ಹುಡುಗಿ ಏನೋ. ಹೌದೇ? ಯಾವ ಊರು ಹೇಳು? ಅಲ್ಲೇ ನಿಟ್ರಳ್ಳಿ ಕಣಕ್ಕೋ, ನಿಟ್ರಳ್ಳಿ ಹತ್ರನೇ ನೀ ಇರೋದು. ಹೇಳ್ತೀನಿ, ಬೇಕಾರೆ ಒಂದು ಕಿತ ಹೋಗ್ಬಿಟ್ಟು ನೋಡ್ಕೊಂಬಿಟ್ಟು ಬಾ. ಸರಿ ಹೇಳೆ, ನೋಡಿರು ನಾವು ಹುಡುಕ್ತಿದ್ದೀವಲ್ಲ ನನ್ನ ಮಗಂಗತ್ತಾಗ ಸರ್ನ ಮಾಡಿ ಮುಗ್ಸೋಣ ಅಂತ ಹೇಳ್ಬಿಟ್ಟು. ಸರಿ ನೋಡೋಣ. ಸರಿ ಹಂಗಾರು ಮಾತಾಡಿರ್ತೀನಿ ಹೇಳು. ಸರಿ ಕಣ್ಲೆ, ಆಯ್ತಾಯ್ತು. ಇನ್ನೇನಮ್ಮ ಅಣ್ಣನ ಮಗನ್ ಕೊಡಬೇಕು ಅಂತ ಹೇಳ್ತಾವಳೆ. ಇನ್ನೇನು ಬಿಡಕ, ಸುಮ್ಮನೆ ನಿನ್ನ ಮಗನ್ ಕೇಳೋದು ಅಲ್ವೇ? ಅದಕ್ಕೆ ನಾನು ಅತ್ತಾಗೆ ಮನ್ಸಾಗ ಏನಾಯ್ತು ಒಂದು ಕಿತ ತಿಳ್ಕೊಬೇಕಲ್ವಾ? ಅದಕ್ಕೆ ಬ್ಯಾಡ ಬಿಡು, ಯಾವುದೋ ಹುಡುಗಿ ಐತೆ ಅಂತ ಹೇಳ್ತಿದ್ರಲ್ಲ, ಅಲ್ಲೇ ಹೋಗಿ ನೋಡ್ಕೊಂಬಂದ್ರೆ ಆಯ್ತು ಅಷ್ಟೇಯ.